ಯಶ್ ಕಟ್ಟಡ. ಒಂದು ನಿಮಿಷ, ವೈಯಕ್ತಿಕವಾಗ ಬಿಗ್ ಬಾಸ್ ಅಲ್ಲಿ ಇದ್ದಾಗ ನಂಗೆ ತೀರಾ ಪರ್ಸನಲಿ ಸಪೋರ್ಟ್ ಮಾಡಿದ್ದು ರಾಧಿಕಾ ಪಂಡಿತ್ ಅಂಡ್ ಯಶ್. ಬಹಳ ಹತ್ತು ನಿನ್ನೆ ಅವ್ರಿಗೆ ಬರ್ತಡೇ ಒಂದು ವಿಶ್ ಮಾಡಿದೆ ಫೋಟೋ, ಅದಕ್ಕೆ ಬೇರೆ ಬೇರೆ ತರ ಆಗ್ಬಿಟ್ಟು ಇಷ್ಟ ಹಾಕಿದ್ದು ಹ್ಯಾಪಿ ಬರ್ತಡೇ ಯಶ್ ಭಾಗ ಅಂತ ಹಾಕ್ಬಿಟ್ಟು. ಒಂದು ನಿಮಿಷ ನಿನ್ನ ಮಾತಾಡ್ತಾ ಸುಮ್ಮನೆ ಯಾಕೆ ಹಿಂಗಾಡ್ತೀರ ಸರ್, ಇಷ್ಟ ಹಾಕಿದ್ದೆ ಹ್ಯಾಪಿ ಬರ್ತಡೇ ಯಶ್ ಭಾಗ. ನೀವು ಬರತಕ್ಕ ಬೇರೆಯವರವ, ನೀವು ಬಂದ್ಮೇಲೆ ನಿಮ್ದೆ ಹವ, ನಿಮ್ ಜೊತೆಗೆ ನಾನಿದ್ರೆ ನಂದು ಹವ. ಆಮೇಲೆ ಅವ್ರಿಗೆ ಇನ್ನೊಂದು ಮಾತು ಹೇಳಿದೆ, ಆದಷ್ಟು ಬೇಡ ಮರಿ ಯಶ್ ಮರಿ ರಾಧಿಕಾ ಪಂಡಿತ್ ಬರಲಿ, ಅವಳಿ ಜೋಡಿ ಅವಳಿ ಜೋಡಿ ಬಂದ್ರು ನೋ ಪ್ರಾಬ್ಲಮ್. ಯಶ್ ಅವರೇ ಮೂರು ಪೆನ್ಸ್ ಕಾರ್ ತಗೊಂಡ್ರಿ ಅಂತ ಗೊತ್ತಾಯ್ತು, ನಿಮ್ ಹಳೆ ಕಾರ್ ನಂಗೆ ಕೊಟ್ಬಿಡಿ ವೇಸ್ಟ್ ಆಯ್ತದೆ. ಸೊ ಹೊಸ ಕಾರ್ ಅಲ್ಲಿ ರಾಕಿಂಗ್ ಸ್ಟಾರು, ಹಳೆ ಕಾರ್ ಅಲ್ಲಿ ಇಂಡಸ್ಟ್ರಿ ಶೇಕಿಂಗ್ ಸ್ಟಾರ್ ಪ್ರಥಮ ಅಂತ ಹೇಳ್ತಿದ್ರು. ಮಾತ್ರ ಖುಷಿ ಪಡ್ಬೇಕಲ್ಲ, ಸುಮ್ಮನಿರ್ಬೇಕಲ್ಲ, ಏನಂತ ಹಾಕೋಣ ಗೊತ್ತಾ, ಒಳ್ಳೆಯವ್ರಿಗೆ ಪ್ರಥಮಿಂದ ಎಷ್ಟು ಮಗು ಆಗಲಿ ಎಂದು ಆಗ್ರಹ. ಅಲ್ಲ ಸರ್, ನಾನು ಹೇಳಿದ್ರೆ ಮಗು ಆಯ್ತದ ಸರ್, ಮಗು ಏನು ನಾನು ಹೇಳಿದ್ರೆ ಆಗಲ್ಲ, ಅದಕ್ಕೆ ಬೇರ ಆಶೀರ್ವಾದ ಬೇಕು. ಅರ್ಥ ಆಯ್ತಾ? ಎಷ್ಟೇ ಆಗ್ಲಿ ನಮ್ ರಾಧಿಕಾ ಅವಳೇ ಆಗ್ಲಿ, ಪ್ರಥಮ ಹೇಳಿದ್ರೆ ಮಗು ಆಗಲ್ಲ, ದೇವರ ಆಶೀರ್ವಾದ ಬೇಕು.